ಭ್ರಷ್ಟಾಚಾರದಿಂದ ಈ ಒಂದು ಬಿಜೆಪಿ ಪಕ್ಷ ಮುಳುಗಿದೆ ಇವತ್ತು ಈ ಸರ್ಕಾರ ಎಲ್ಲ ಅಡಿಗಳಲ್ಲೂ ಕೂಡ 40% ಸರ್ಕಾರ ಇದು ಈ ಸರ್ಕಾರದಲ್ಲಿ ಲಂಚ ಇಲ್ಲದೆ ಯಾವುದೇ ಕೆಲಸ ಕೂಡ ಆಗೋದಿಲ್ಲ ಇವತ್ತು ನಾವು ಇವತ್ತು ಏನು ಭ್ರಷ್ಟ ಬಿಜೆಪಿ ಇದೆ ಈ ಸರ್ಕಾರದ ವಿರುದ್ಧ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನ ಈ ರಾಜ್ಯ ತರಬೇಕು ಅಂತ ಹೇಳಿ ಪಣ ತೊಟ್ಟು ನಮ್ಮ ನಾಯಕರಾಗಿರತಕ್ಕಂತ ಈ ಒಂದು ಭಾರತ ದೇಶದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರತಕ್ಕಂತ ಸನ್ಮಾನ್ಯ ಮಲ್ಲಿಕಾರ್ಜುನ ಜಿ ಅವರ ಒಂದು ಆದೇಶದ ಮೇರೆಗೆ ಸನ್ಮಾನ್ಯ ವಿರೋಪಕ್ಷ ನಾಯಕರಾಗಿರತಕ್ಕಂತ ಸಿದ್ದರಾಮಣ್ಣಜಿ ಅವರು ಡಿಕೆ ಶಿವಕುಮಾರ್ ಅವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಭಾಗದ ಗೌರವಯುತ ಎಲ್ಲ ಮುಖಂಡರು ಸೇರಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಾವು ಪ್ರಜಾದ್ರೋಹಿ ಕಾರ್ಯಕ್ರಮ ನಾಮಕೊಂಡಿದ್ದೇವೆ ನಮ್ಮಳ ಉದ್ದೇಶ ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದು ಅಂದ್ರೆ ಅವರಿಗೆ ಹೆಚ್ಚು ಸಲ ಬಂದಿರಲಿಲ್ಲ ಕಾಂಗ್ರೆಸ್ ಶಾಸಕರನ್ನ ಜೆಡಿಎಸ್ ಶಾಸಕರನ್ನ ಆಪರೇಷನ್ ಮಾಡುವ ಮುಖಾಂತರ ಅನೈತಿಕವಾದ ಸರ್ಕಾರವನ್ನು ಸ್ಥಾಪನೆ ಮಾಡಿ ಈ ಒಂದು ರಾಜ್ಯದಲ್ಲಿ ಭ್ರಷ್ಟಾಚಾರದಿಂದ ಈ ಒಂದು ಬಿಜೆಪಿ ಪಕ್ಷ ಮುಳುಗಿದೆ ಇವತ್ತು ಈ ಸರ್ಕಾರ ಎಲ್ಲ ಅಡಿಗಳಲ್ಲೂ ಕೂಡ 40% ಸರ್ಕಾರ ಇದು ಈ ಸರ್ಕಾರದಲ್ಲಿ ಲಂಚ ಇಲ್ಲದೆ ಯಾವುದೇ ಕೆಲಸ ಕೂಡ ಆಗೋದಿಲ್ಲ ಇವತ್ತು ಬಂಧುಗಳೇ ಹಿಂದೆ 5 ವರ್ಷಗಳ ಕಾಲ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಈ ರಾಜ್ಯದಲ್ಲಿ ರೈತ ಪರವಾದ ಅನೇಕ ಯೋಜನೆಗಳನ್ನು ಕೂಡ ಕೊಟ್ಟಿದ್ರು ರೈತರಿಗೆ ವರವಾಗಲೆಂದು ಕೃಷಿ ಭಾಗ್ಯ ಡ್ರಿಪ್ ಇರಿಗೇಷನ್ ಪಾಲಿ ಹೌಸ್ ಹೀಗೆ ಎಲ್ಲಾ ರೀತಿಯ ಸೌಲಭ್ಯ ಕೊಟ್ಟಿದ್ರು ಬಹುಶಃ ಈ ರಾಜ್ಯದಲ್ಲಿ ಏನಾದರೂ ಕೂಡ ಪ್ರತಿಯೊಬ್ಬ ಬಡವರು ಕೂಡ ಹಣ ಉಣಬೇಕು ಅಂತ ಹೇಳಿ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಅನ್ನಭಾಗ್ಯ ಸ್ಕೀಮ್ ಅನ್ನು ಕೊಟ್ಟು ಪ್ರತಿಯೊಬ್ಬರು ಕೂಡ ಹೇಳಿಕೆ ಏಕೆ ಉಣದ ಕೆಲಸವನ್ನು ಮಾಡಿದ್ರು ಬಂಧುಗಳೇ ಹಂದಿನ ಅನೇಕ ಯೋಜನೆಗಳು ಜನಪರ ಯೋಜನೆಗಳು ನಮ್ಮ ನಿಮ್ಮೆಲ್ಲರಲ್ಲೂ ಕೂಡ ಸಹಾಯವಾಗುವಂತ ರೈತ ಪರವಾದ ಯೋಜನೆಗಳನ್ನು ಅಂದಿನ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ವಿಶೇಷವಾಗಿ ಇಲ್ಲಿ ಜಿಲ್ಲೆಗೆ ಏನು 15 ವರ್ಷಗಳಿಂದ ನಮಗೆಲ್ಲ ಕೂಡ ಬರಗಾಲವಿತ್ತು ನಮ್ಮ ಎಲ್ಲ ಕೆರೆ ಕುಂಟೆಗಳು ಕೂಡ ಬತ್ತಿ ಹೋಗಿದ್ವು ನಾವು ಪ್ರತಿಯೊಬ್ಬ ರೈತನು ಕೂಡ 1500 ರಿಂದ 2000 ತನಕ ಕೊಳವೆ ಬಾವಿಗಳನ್ನು ಕೊರೆದು ಆ ನೀರಲ್ಲಿ ವ್ಯವಸಾಯ ಮಾಡುವಂತ ಪರಿಸ್ಥಿತಿ ಇತ್ತು ಈ ಸಮಯದಲ್ಲಿ ನಾ ಜಿಲ್ಲೆಯ ಎಲ್ಲ ಶಾಸಕರು ಕೂಡ ಮುಖ್ಯಮಂತ್ರಿ ಆಗಿದ್ದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಹತ್ರ ಮನವಿ ಮಾಡಿದ್ವಿ ಇವತ್ತೇನು ಒತ್ತು ಕೆರೆ ನೀರು ಕೆಸಿಯಲ್ಲಿ ನೀರು ವ್ಯರ್ಥವಾಗಿ ತಮಿಳುನಾಡಿಗೆ ಹರಿದೋಗ್ತಾ ಇದೆ ಹಲೋ ಇದನ್ನ ಸಂಸ್ಕರಣ ಮಾಡಿ ನಮ್ಮ ಜಿಲ್ಲೆಗೆ ಹರಿಸಬೇಕು ಅಂತ ಮನವಿ ಕೊಟ್ಟಾಗ ದಯಾಮಯ ಆಗಿರ್ತಕ್ಕಂತ ಸಿದ್ದರಾಮಯ್ಯ ಅವರು 1380 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ ಇವತ್ತು ನಮಗೆ ಕೆಸಿ ವ್ಯಾಲಿಯನ್ನ ಈ ಭಾಗಕ್ಕೆ ಹರಿಸಿದ್ರು ಅದರ ಫಲವಾಗಿ ನಮ್ಮ ಎಲ್ಲ ಕೆರೆಗಳು ತುಂಬಿ ಅಂತರ್ಜಲ ಅಭಿವೃದ್ಧಿಯಾಗಿ ಇವತ್ತು ನಮಗೆ 300 ಅಡಿಗಳಲ್ಲಿ 200 ಅಡಿಗೆ ನೀರು ಬರುತ್ತಾ ಸಿಗುವಂತ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು ಸನ್ಮಾನ್ಯ ಸಿದ್ದರಾಮಯ್ಯರು ಅಂದ್ರೆ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನ ನಾವು ಹೋಲಿಕೆ ಮಾಡಿದಾಗ ಈ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ರೈತರ ಪರವಾಗಿ ಬಡವರ ಪರವಾಗಿ ಈ ಸರ್ಕಾರ ಯಾವುದೇ ಯೋಜನೆಗಳನ್ನು ಮಾಡಿಲ್ಲ ಇವತ್ತು ಜೊತೆಗೆ ಪ್ರತಿ ವಸ್ತುವಿನ ಮೇಲೆ ಜಿಎಸ್ಟಿ ಹಾಕುವುದರ ಮುಖಾಂತರ ರೈತರಿಗೆ ಬಡವರ ಹೊಟ್ಟೆಯ ಮೇಲೆ ಬರೆ ಎಳೆಯುವಂತ ಕೆಲಸವನ್ನ ಸರ್ಕಾರ ಮಾಡಿದೆ ಇವತ್ತು
ರೈತರ ಹಾಲಿಗೆ ಏನು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ನಾವು ಪ್ರೋತ್ಸಾಹ ಧನ ಕೊಡ್ತಾ ಇದ್ವಿ ಆ ಧನ ಇವತ್ತು ಸರಿಯಾದ ಸಮಯಕ್ಕೆ ಕೊಡದೆ ಆ ರೈತರಿಗೆ ಹಾಲು ಉತ್ಪಾದನೆ ಮಾಡತಕ್ಕಂತವರು ಕೂಡ ತೊಂದರೆಯನ್ನ ಮಾಡ್ತಾ ಇದ್ದಾರೆ।